ಪರಾಗ ಸುಮಸರಣ ಬೇಗ ಪ್ರಣಯಾನಂದದ ಪಂಚಮ ವೇದ. ಪ್ರೇಮ ಪರಾಗ ಸುಮಸರಣ ಬೇಗ ಪ್ರಣಯಾನಂದದ ಪಂಚಮ ವೇದ. ನವ ಸಿರಿ ಸುರ ಚಿರ ನವರಾಗ ಲೀಲಾ ರುಕ್ಮಿಣಿ. ನವ ಸಿರಿ ಸುರ ಚಿರ ನವರಾಗ ಲೀಲಾ
ನೂತನ ಪ್ರೇಮ ಅಮೋಘ ಭಾವ. ನೂತನ ಪ್ರೇಮ ಅಮೋಘ ಭಾವ. ಸ್ವಾಗತ ಸ್ವಾಗತ ಸ್ವಾಗತ. ರುಕ್ಮಿಣಿ, ವಾಸುದೇವ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವಾದರೂ ಏನು? ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ವಿರಾಟ ರಾಜನ ಪುತ್ರಿಯಾದ ಉತ್ತಿರೊಡನೆ ಅಭಿಮನ್ಯುವಿನ ವಿವಾಹವಾಯಿತು. ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ವಿಧಿಷ್ಠರನ್ನು ತಮ್ಮ ಕುಲಪುರೋಹಿತರ ದೋಮ್ಯರನ್ನು ಹಸ್ತಿನಾವತಿಗೆ ಕಳಿಸಿದರು. ಆದರೆ ದುರ್ಯೋಧನ ಸಂಧಿಗೆ ಸಮ್ಮತಿಸಲಿಲ್ಲ. ಯುದ್ಧವೇನೋ ಬಂದು ಅದಕ್ಕೆ ಅಂತೆರು. ಪುನಃ ಯುದ್ಧವೇ? ಹಾಗಾದ್ರೆ ನಿಮ್ಮ ವಿಶ್ರಾಂತಿ ದಿನಗಳು ಕಳೆದು ಹೋದವು. ಗೋಪಿಕಾಂಗನ ಕಟಾಕ್ಷದ ಚಂದ್ರಿಕೆಯಿಂದ ತೊಯ್ದ ದ್ವಾರಕೆಯ ಕುಸುಮ ಶಯನದಲ್ಲಿ ಮಲಗಿ ಅರಮುಚ್ಚಿದ ಕಣ್ಗಳಿಂದ ಅನಂತ ಭೋಗ ಹಗಲುಗನಸು ಕಾಣುವುದು ನಿಮಗಿನ್ನೂ ಸಾಧ್ಯವಿಲ್ಲವಲ್ಲ? ರುಕ್ಮಿಣಿ, ಈ ಲೋಕ ಸೇವೆಯ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿ ದಿನಗಳೆಲ್ಲ ಕೊನೆಗೊಂಡವು. ನಾನು ಅದಕ್ಕಾಗಿ ಚಿಂತಿಸುವುದಿಲ್ಲ ರುಕ್ಮಿಣಿ. ಹಾಗಾದರೆ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿದ ವೀರರಿಗೆ ಹೃದಯವು ನರ್ತಿಸುವುದು ಸಹಜ. ಏಳು ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿನ್ನ ಚಕ್ರದ ತೃಷಿಯು ಪುನಃ ಜಾಗೃತವಾಗಲಿ. ಜಗತ್ತಿನಲ್ಲಿ ಯಾರು ಪಾಪಿಗಳು ಜನಿಸುವರೋ ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ ಸ್ವಾಮಿ. ರುಕ್ಮಿಣಿ, ಯುದ್ಧವೇನೋ ಬಂದು ಒದಗಿದಂತಿದೆ. ಆದರೆ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು, ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ನಾನು ಪ್ರತಿಜ್ಞೆಯನ್ನು ಮಾಡಿರುವೆನು. ಹಾಗಾದರೆ ಈ ಶಯನಾಗಾರ ಹೊಸಲಿನ ದಾಟದಿರಲು ನಿಮಗೊಂದು ಅನುಕೂಲವೇ ದೊರೆತಂತಾಯಿತು. ವಾಸುದೇವ, ನಿಮ್ಮ ರಾಜನೀತಿ ಕೌಶಲ್ಯವನ್ನು ನಾನೀಗ ಅರಿತಿರುವೆನು. ಇದು ಪರಿಹಾಸ್ಯವಲ್ಲ ತಾನೇ? ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನ ಪರಿವೇಷ್ಟಿತನಾಗಿ ಮಧುರ ವೇಣು ಗಾನದಿಂದ ವಿಶ್ವ ಸೃಷ್ಟಿಯನ್ನು ಲಲಿಸಿದ ಲಲಿತ ಕೃಷ್ಣನ ಮಧುರೂಪವನ್ನು ಜನರೀಗ ನೋಡಿರುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತರಿಂದಲೇ ಸದೆ ಪಡೆದ ಅವನ ಪ್ರಚಂಡ ಹಟ್ಟಹಾಸದಿಂದ ಜಗತ್ತಿನ ದೇವು ಈಗಲೂ ಕಂಪಿಸುತ್ತಿರುವುದು. ಆದರೆ ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಈ ವಿರಡರಿಂದ ವಿಭಿನ್ನನಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ನಾನು ನಿರಸ್ತ್ರ ನಿಜ, ಆದರೆ ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ ಚದುರಂಗದ ದಾಳಗಳಂತೆ ದರ್ಪಾಂಗ ಕ್ಷತ್ರಿಯ ವೀರರನ್ನು ನಾನು ಅಲ್ಲಿಂದ ಅಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ನಾನು ಆ ಅಜ್ಞಾನವನ್ನು ಹರಿಸುವೆನು. ಮಾನವನ ಆತ್ಮಶಕ್ತಿ ಶತಕೋಟಿ ಶಸ್ತ್ರಾಸ್ತ್ರಗಳಿಂದ ಪರಾಭವಿಸಿ ವಿಜಯದ ಭದ್ರಪೀಠವನ್ನು ಏರಬಲ್ಲವುದನ್ನು ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಈ ಜಗತ್ತನ್ನು ಬೆಳಗಿಸುವೆನು. ಈ ಕುರುಕ್ಷೇತ್ರ ರಕ್ತ ಕಳೆಯದರೂ ಸಹ ನನ್ನ ಈ ಕೈಗಳು ಸ್ವಚ್ಛಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡಿವಿಯಂತೆ. ಹರೆಯ ದುರಿತವನ್ನು ಪರಿಹರಿಸಲು ಲೋಕದಿ ಜನಿಸಿದೆ ಪ್ರಿಯ. ಹರೆಯ ದುರಿತವನ್ನು ಪರಿಹರಿಸಲು
ಧರೆಯ ದುರಿತವನ್ನು ಪರಿಹರಿಸಲು ನಾ ಲೋಕದಿ ಜನಿಸಿದ ನಾ ಪ್ರಿಯೆ. ರುಕ್ಮಿಣಿ, ಧರೆಯ ದುರಿತವನ್ನು ಪರಿಹರಿಸಲು ನಾ ಲೋಕದಿ ಜನಿಸಿದ ನಾ ಪ್ರಿಯೆ. ದೃಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ. ರುಕ್ಮಿಣಿ, ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ದರೆ ಕಾಯ್ದು ಬರವೆ ಜನರ ಏಕಿ ಚಿಂತನೆ ಏಕಿ ಚಿಂತನೆ. ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸುವೆ ಜಗತಿ ಏಕಿ ಚಿಂತನೆ ಏಕಿ ಚಿಂತನೆ. ವಾಸುದೇವ, ಈ ಅಪೂರ್ವ ಸಾಧನೆ ಉದ್ದೇಶವಾದರೂ ಏನು? ರುಕ್ಮಿಣಿ, ದೃಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯ ಒಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಜಯ. ನನ್ನ ನಿರಂತರದ ಪರಿಶ್ರಮದ ಸವಿಕನಸು. ಯೌವನವು ಕಳೆದು ದಿಕ್ಕದ ಮೊದಲಾಂತರದಲ್ಲಿ ಕಾಲಿಟ್ಟನಾದರೂ ಆ ನನ್ನ ಕನಸು ಇನ್ನೂ ಕನಸಾಗಿ ಉಳಿದಿದೆ. ಅದಕ್ಕಾಗಿ ಹಿಂಸ ಪ್ರಿಯರಾದ ಅಚ್ಚಕ್ಕಿಂತ ದಾನವರನ್ನು ಸಂಹರಿಸಿದನು. ಆದರೂ ನನ್ನ ಉದ್ದೇಶ ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮಕ್ಷತ್ರು ಎಂದು ನಾನು ಈಗ ತಿಳಿದೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನಿಂದಲೇ ನಾಶಗೊಳಿಸುವನು. ಅಂಬುದಿನಿದೆಯೆಂದು ದಯಿಸಿಯನ್ನು ಸಂಭ್ರಮಗೊಳಿಸಿದ ಅಧಿದೇವತೆ. ಅಂಬುದಿನಿದೆಯೆಂದು ದಯಿಸಿಯನ್ನು ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದನ್ನ ಹೃದಯ ರಂಗವ ಜಾದುಗೈದನ್ನ ಜಾದುಗೈದನ್ನ ಹೃದಯ ರಂಗವ ಮೋದದಿ ಕೆಳೆದ ಸದಮಲ ಶ್ರೀ ಮೋದದಿ ಕೆಳೆದ ಸದಮಲ ಶ್ರೀ. ಅಂಬುದಿನಿಧಿ ದೇವಿಯು ನಿನ್ನ ಭಾವ ನಿರ್ಮಿಸಿದಾಗೆ ನವಗುಣ ಗತಿ ಶ್ರೀ ಭಾರ್ಗವಿ. ದೇವಿಯು ನಿನ್ನ ಭಾವ ನಿರ್ಮಿಸಿದಾಗೆ ನವಗುಣ ಗತಿ ಶ್ರೀ ಭಾರ್ಗವಿ. ಶಿವಸತಿ ಭವಾನಿಯೋ ಬ್ರಹ್ಮ ನರಸಿದ ದೇವಿಯೋ ಭವಾನಿಯೋ ಬ್ರಹ್ಮ ನರಸಿದ ದೇವಿಯೋ ನಿನ್ನ ರೂಪ ರಚಿಸಿದಂತಹ ಕುಂಚನೆ ನಿತ್ಯ ಬಳುವಳಿ ಚಲುವೆ. ನಿನ್ನ ರೂಪ ರಚಿಸಿದಂತಹ ಕುಂಚನೆ ನಿತ್ಯ ಬಳುವಳಿ ಚಲುವೆ. ಸುರಭಿಸುಬೋದಯದಿ ಸಿರಿದೇವಿಯ ವರಿಸಿದೆ ನಾ ಸುರಭಿಸುಬೋದಯದಿ ಸಿರಿದೇವಿಯ ವರಿಸಿದೆ ನಾ. ಬಂದನ್ನ ಬಂದಿಯೊಳ ಆನಂದ ಪಡೆಸು ಬಂದನ್ನ ಬಂದಿಯೊಳ ಆನಂದ ಪಡೆಸು. ಅಂಬುದಿನಿದೆಯೆಂದು ದಯಿಸಿ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದನ್ನ ಹೃದಯ ರಂಗವ ಜಾದುಗೈದನ್ನ ಹೃದಯ ರಂಗವ ಮೋದದಿ ಕೆಳೆದ ಸದಮಲ ಶ್ರೀ ಮೋದದಿ ಕೆಳೆದ ಸದಮಲ ಶ್ರೀ. ಅಂಬುದಿನಿಧಿಯಿಂದ ಅವಧಿವನು
ಅವನಿಗಿಸಿದಾದ ನವಲಕ್ಷ್ಮೀ ಜನಾರ್ದನ ಅವಧಿವನು ನಿನ್ನ ಭಾವನಿಗಿಸಿದಾದ ನವಲಕ್ಷ್ಮೀ ಜನಾರ್ದನ ಗೌರಿ ಮನೋಹರನು ಗೀರ್ವಾಣಿಯ ಪತಿ ಬ್ರಹ್ಮನು ಗೌರಿ ಮನೋಹರನು ಗೀರ್ವಾಣಿಯ ಪತಿ ಬ್ರಹ್ಮನು ನಿಮ್ಮ ರೂಪ ರತ್ನಂತಹ ಕುಂಚಗಿ ನಿತ್ಯ ಬಳುವಳಿಸುವ ನಿಮ್ಮ ರೂಪ ರತ್ನಂತಹ ಕುಂಚಗಿ ನಿತ್ಯ ಬಳುವಳಿಸಲು ಸುರರಿಷಿ ಬೋಧಯದಿ ಸಿರಿದೇವನ ಮರೆಸಿದೆನಾ ಸುರರಿಷಿ ಬೋಧಯದಿ ಸಿರಿದೇವನ ಮರೆಸಿದೆನಾ ಬಂದೆಯ ಬಂದಿಯೊಳಾನಂದ ಪಡಿಸು ಬಂದೆನ್ನ ಬಂದಿಯೊಳಾನಂದ ಪಡಿಸು ಕಡಲ ಮಡಿಲಿಲೆ ನೋಡಿ ಬಂದ ಮೋಡಿ ಮಾಡಿದೆ ಗುಡಿ ನೋಟದಿ ಕಡಲ ಮಡಿಲಿಲೆ ಮೋಡಿ ಬಂದ ಮೋಡಿ ಮಾಡಿದೆ ಗುಡಿ ನೋಟದಿ ನಾಡಿ ಮಿಡಿದೆನ್ನ ಹೃದಯದಲ್ಲಿ ನಾಡಿ ಮಿಡಿದೆನ್ನ ಹೃದಯದಲ್ಲಿ ಪವಡಿಸಲಾಶ್ರಯ ಬೇಡಿದ ಪ್ರಭುವೆ ಪವಡಿಸಲಾಶ್ರಯ ಬೇಡಿದ ಪ್ರಭುವೆ ಕಡಲ ಮಡಿಲೇನೆ ಹಾ, ನೀನಿನ್ನು ಹೋಗು ಪ್ರಿಯಸಿ. ನಾನು ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಳ್ಳದೊಳಗಾಗಿ ಭಾರತ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲೇ ನಿರ್ಣಯಿಸಲ್ಪಡಬೇಕಾಗಿದೆ. ಹಾಗೆ ಆಗಲಿ. ಸ್ವಾಮಿಯನ್ನು ನಿದ್ರಿಸಿದಂತಿದೆ. ಕ್ಷಣಕಾಲ ನಾನು ವಿಶ್ರಾಂತಿಯನ್ನು ಹೊಂದುವಿನಿ. ಹೇ ಕೃಷ್ಣ ಮಾಧವ ಮುರಾರೇ ಪರಮಾತ್ಮ ದರ್ಶನವ ನೀ ತೋರೆಯ ದೇವ ದರ್ಶನವ ನೀ ತೋರೆಯ ದರ್ಶನವ ನೀ ತೋರೆಯ ದೇವ ದರ್ಶನವ ನೀ ತೋರೆಯ ಪಾಂಡವರೈವರ ಪ್ರಾಣವು ನೀನೋ ಕೃಷ್ಣ ಪ್ರಿಯರೇ ಪಾಂಡವರೈವರ ಪ್ರಾಣವು ನೀನೋ ಪರಮ ದಯಾಕರ ಕೊಡು ನೀ ಅಭಯವ
ಜ್ಞಾತವಾಸವನ್ನು ಮುಗಿಸಿ ಹಸ್ತಿನಾವತಿಗೆ ಹಿಂದಿರಿದ್ದರು ಹಾ ಪರಮಾತ್ಮನ ದೇವು ನನ್ನ ಮೇಲೆ ವಿರಲಿಲ್ಲವಲ್ಲ. ಇರಲಿ, ನಾನೇ ದ್ವಾರಕೆಗೆ ಹೋಗಿ ಹಾ ಮಹಿಮಾಮೂರ್ತಿಯನ್ನು ಕಾಣುವೆನು. ಅರಣ್ಯ ವಾಸವ ಅವರ ದಾನುಸಾರದಿ ಅರಣ್ಯ ವಾಸವ ಅವರ ದಾನುಸಾರದಿ ಆನಂದದಿ ನಾವು ಕಳೆದೆವು ದೇವಾ. ಕೃಷ್ಣ ಆನಂದದಿ ನಾವು ಕಳೆದೆವು ದೇವಾ. ಆನಂದದಿ ನಾವು ಕಳೆದೆವು ದೇವಾ. ಪಾಮರರಾದ ಪಾಂಡವರಿಗೆ ನೀ ಪಾಂಡವರಾದ ಪಾಂಡವರಿಗೆ ನೀ ಧರ್ಮದಿ ರಾಜವ ಕರುಣಿಸೋ ದೇವಾ. ಧರ್ಮದಿ ರಾಜವ ಕರುಣಿಸೋ ದೇವಾ. ಕರುನಾಡು ಕೃಪೆ ತೋರು ಕನಿಕರಿಸೋ ಹರಿಯೇ. ಕರುನಾಡು ಕೃಪೆ ತೋರಿ ಕನಿಕರಿಸೋ ಹರಿಯೇ. ದರ್ಶನವ ನೀ ತೋರೆಯ ದೇವಾ, ದರ್ಶನವ ನೀ ತೋರೆಯ. ಕೃಷ್ಣ ಕೃಷ್ಣ ನಾನಾರು ಭರತ ಕುಲ ಚಕ್ರವರ್ತಿ ಚಂದ್ರಕುಲ ಚಕ್ರೇಶ್ವರನಿಗೂ ಆ ಪಾಂಡವರಿಗೂ ಸಮರ. ಭರದಿನೋಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿನೋಂ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರಳು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದೊಳಗೆ. ಕುರು ಪಾಂಡವರಳು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದೊಳಗೆ. ನಂದ ಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು, ನಂದ ಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಬರದಿನೋಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿನೋಂ ತೆರಳುವೆ ದ್ವಾರಕಾ ನಗರಕ್ಕೆ. ಅದಮ ಭೀಮನ ವಧಿಸಲು ನಾವು ವಿಧ ವಿಧ ಪ್ರಯೋಗವೆಸಗಿದರು. ಅದಮ ಭೀಮನ ವಧಿಸಲು ನಾವು ವಿಧ ವಿಧ ಪ್ರಯೋಗವೆಸಗಿದರು. ಭೀಮನವನು ಎದಗಡದೆ ಮದಕರಿ ಎಂದದಿ ಕೊಪ್ಪಿಯರು. ಭೀಮನವನು ಎದಗಡದೆ ಮದಕರಿ ಎಂದದಿ ಕೊಪ್ಪಿಯರು. ಮಾಧವನ ಬೆಂಬಲದಿ ಮೆರವ ಮದೊಂದ ಪಾಂಡವರ ಆರ್ಭಟವ. ಮಾಧವನ ಬೆಂಬಲದಿ ಮೆರೆಯುವ ಮದೊಂದ ಪಾಂಡವರ ಆರ್ಭಟವ. ಕದನದಲ್ಲಿ ಮದವ ಮುರಿದು ನಮ್ಮ ಸೌರವನ್ನು ತೀರಿಸಿಕೊಳ್ಳಲು, ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಬರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಪಡ ಪಡ ಪಾಂಡು ಶೂನ್ಯಗಳಿರ ಅಷ್ಟೈಶ್ವರ್ಯ ವೀರಾಗ್ರಿ ಈ ಛಲದಂಕ ಮಲ್ಲನ ಮುಂದೆ
ಆ ನಿಮ್ಮ ಕೋಟಿ ತಂತ್ರಗಳು ಕ್ಷಣಾತ್ರದಲ್ಲಿ ನಾಶ. ಇರಲಿ, ಅರ್ಜುನನಿಂದಲೂ ಮೊದಲೇ ದ್ವಾರಕೆಗೆ ತೆರಳಿ ಕೃಷ್ಣನ ಸಹಾಯವನ್ನು ಪಡೆದು ಆ ಪಾಂಡವರ ಅಟ್ಟಹಾಸವನ್ನು ಈ ನನ್ನ ಪಾದದಿಂದಲೇ ಮೆಟ್ಟಿ ನಿಲ್ಲುವೆ. ಇದೆ ಇದೆ ಈ ಛಲದಂಕ ಮಲ್ಲನ ದಿಟ್ಟ ಛಲ. ಯಾದವರಾಸನ ಗೈನ್ಯವು ತೊರೆದರೆ ಸುಲಭದಿ ಮಣಿಸುವ ಶತ್ರುಗಳ. ಯಾದವರಾಸನ ಸೈನ್ಯವು ತೊರೆದರೆ ಸುಲಭದಿ ಮಣಿಸುವ ಶತ್ರುಗಳ. ರಾಮರಮಣನು ನಮ್ಮ ಸವಾದ ಹೋಮಗೈವೆ ಆ ಭೀಮನ. ರಾಮರಮಣನು ನಮ್ಮ ಸವಾದರ ವಾಮಗೈವೆ ಆ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲ ಮಿತ್ರ ಕರ್ಣ ತೊಟ್ಟಿಯನು ಪಣವ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ತೊಟ್ಟಿಯನು ಪಣವ. ಕುರುಸಿಂಹಾಸನದಲ್ಲಿ ಕುಳಿತೋ ಕುರುಸಿಂಹಾಸನದಲ್ಲಿ ಕುಳಿತೋ ಹಿಡಿತವು ಅರುಷದಿ ಧರೆಯನ್ನಾಳಲು. ಕುರುಸಿಂಹಾಸನದಲ್ಲಿ ಕುಳಿತೋ ಹಿಡಿತವು ಅರುಷದಿ ಧರೆಯನ್ನಾಳಲು. ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ. ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ. ಗುರು ಪಾಂಡವರಳು ಸಿದ್ಧತೆ ಗಂಡಿಯ ಯುದ್ಧದ ಸುದ್ದಿಯ ಶೀಘ್ರದೊಳಗೆ. ಗುರು ಪಾಂಡವರಳು ಸಿದ್ಧತೆ ಗಂಡಿಯ ಯುದ್ಧದ ಸುದ್ದಿಯ ಶೀಘ್ರದೊಳಗೆ. ಕಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು. ಕಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ. ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ. ಬರದಿ ನಾಂ ತೆರಳುವೆ ಬರದಿ ನಾಂ ತೆರಳುವೆ. ಪರಮಾತ್ಮ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ. ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ. ಕರುಣಾನಿಧಿ ಮಾಧವ. ಪರಮಾತ್ಮ ಭಕ್ತರ ಪೊರೆಯೋ ಭಗವಂತನೇ ಮುಕ್ತಿಯ ಕೊಡುವ ಮುರಹರಿಯೇ. ಪರಮಾತ್ಮ ಭಕ್ತರ ಪೊರೆಯೋ ಭಗವಂತನೇ ಮುಕ್ತಿಯ ಕೊಡುವ ಮುರಹರಿಯೇ. ಭಕ್ತರ ಪೊರೆಯೋ ಭಗವಂತನೇ ಮುಕ್ತಿಯ ಕೊಡುವ ಮುರಹರಿಯೇ. ಭಕ್ತರ ಪೊರೆಯೋ ಭಗವಂತನೇ ಮುಕ್ತಿಯ ಕೊಡುವ ಮುರಹರಿಯೇ. ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ. ಕರುಣಾನಿಧಿ ಮಾಧವ. ಪರಮಾತ್ಮ ಗಂಗದಳ ಕಾಕ್ಷ ಮನಮೋಹನ ಕಾರುಣ್ಯ
ಗಂಗದಳಾಕಾಕ್ಷ ಮನಮೋಹನ ಕಾರುಣ್ಯ ಗುಣಶೀಲ ನವಚೇತನ ಗಂಗದಳಾಕಾಕ್ಷ ಮನಮೋಹನ ಕಾರುಣ್ಯ ಗುಣಶೀಲ ನವಚೇತನ ಗಂಗದಳಾಕಾಕ್ಷ ಮನಮೋಹನ ಕಾರುಣ್ಯ ಗುಣಶೀಲ ನವಚೇತನ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಕರುಣಾನಿಧಿ ಮಾಧವ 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 ಕೃಷ್ಣ ಕೃಷ್ಣ ಶ್ರೀಕೃಷ್ಣ ಪರಮಾತ್ಮರು ನಿದ್ರಾಪರವಶರಾಗಿರು. ನಾನು ಕ್ಷಣಕಾಲ ವಿಶ್ರಾಂತಿಗೊಳ್ಳುವೆನು. ಏನಿದು? ಈ ಮಾಧವನ ಅರಮನೆ ಇಷ್ಟೊಂದು ರಮ್ಯವಾಗಿ ಪ್ರಜ್ವಲಿಸುತ್ತಿರುವುದಲ್ಲ. ಇರಲಿ, ಸ್ವಲ್ಪ ಮುಂದೆ ಹೋಗಿ ನೋಡುವೆನು. ಅಬ್ಬಾ, ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳು ನಗುತ್ತಿದೆ. ಮುತ್ತು ಮಾಣಿಕ್ಯ ರತ್ನವು ಹೇಗೆ ತಳತಳಿಸಿರ್ಪುದು. ನವಿಲು ಸಾರಂಗ ಪಕ್ಷವು ಹೇಗೆ ನದಿ ನಗುತ್ತಿದೆ. ಮುತ್ತು ಮಾಣಿಕ್ಯ ರತ್ನವು ಹೇಗೆ ತಳತಳಿಸಿರ್ಪುದು. ದೇವಲೋಕಾತಿಲೋಕವ ಮೆರುಗಿದರ ಗಿಳಿದಂತಿದೆ. ದೇವಲೋಕಾದಿಲೋಕವ ಮೆರುಗಿದರ ಗಿಳಿದಂತಿದೆ. ಎನಿತು ಈ ಕೃಷ್ಣನ ಗರ್ಭದ ಸಿರಿತನ. ಎನಿತು ಈ ಕೃಷ್ಣನ ಗರ್ಭದ ಸಿರಿತನ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ. ಏನೀ ಭವನದ ಶೃಂಗಾರ ವೈಭವ. ಏನೀ ಭವನದ ಶೃಂಗಾರ ವೈಭವ. ಮುತ್ತು ರತ್ನ ವಜ್ರ ವೈರೂರ್ಯಗಳಿಂದ ಕೆತ್ತಿಸಲ್ಪಟ್ಟ ಗೋಡೆಗಳು, ವಜ್ರದ ಕಂಬ, ಹಂಸ ತೋಲಿಕ ತಲ್ಪದ ಮಂಚ, ನವರತ್ನಗಳ ವೈಭವಗಳಿಂದ ಕೂಡಿದ ಸಾಲು ಮಂಟಪಗಳ ಸೊಬಗು, ಝೇಂಕರಿಸುವ ಭಾವ ಬೈಕಿಗಳ ಮಧುರ ಮಿಲನ. ಎತ್ತೆತ್ತ ಕತ್ತೆತ್ತಿ ನೋಡಿದರೂ ಕೆತ್ತಿಸಲ್ಪಟ್ಟ ಶಿಲಾ ಶಿಲ್ಪಿಯರ ಕೈಚಾತುರ್ಯ. ಹಬ್ಬ ಹಬ್ಬ, ಇದೆಂತಹ ಅದ್ಭುತವಾದ ಭವನ. ಈ ಭವನವನ್ನು ಕಂಡ ನನ್ನ ಮನವು
ಮೋಡಗಳು ಕರಗಿ ಮಳೆಗರಿದಂತೆ ಭಾಷವಾಗುತ್ತಿರುವುದಲ್ಲ. ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗಳಿಸುತ್ತಿರುವ ರಂಗು ರಂಗಿನ ಶ್ರೀರಂಗನ ಅರಮನೆ. ಓ, ಶಿಲಾ ಬಾಲಕಿಯರು, ಬಳ್ಳಿಯಂತೆ ನಡುಗುವ ನಡುವು, ಮಿಂಚಿನಂತೆ ಹೊಳೆಯುವ ನಯನಗಳು, ಸಂಪಿಗೆ ಹೂವಿನಂತ ನಾಸಿಕ, ಮಧುಚಂದ್ರರನ್ನೇ ಮೋಹಿಸುವಂತ ಮಂದಾಸ. ಹಬ್ಬ, ಈ ಸುಂದರ ಶಿಲೆಗಳನ್ನು ನೋಡ್ತಿದ್ದರೆ ನಾನೇ ಒಂದು ಸಾರಿ ಬಿಗಿದ. स्वागत स्वागत गुरु नंदना, स्वागत स्वागत गुरु नंदना, स्वागत वैय दुर्योधना, स्वागत वैय दुर्योधना, स्वागत स्वागत गुरु नंदना. कुल तिलक गौरवेश्वरा, नवरत्न खचिता सिंहासनाधीश्वरा. गुरुवंश कुल तिलक गौरवेश्वरा, नवरत्न खचिता सिंहासनाधीश्वरा. अखिल साम्राज्य चक्रेश्वरा, अखिल साम्राज्य चक्रेश्वरा. अखिल साम्राज्य चक्रेश्वरा. अखिल साम्राज्य चक्रेश्वरा. रणरंग धीरा प्रचंड गौरव, रणरंग धीरा प्रचंड गौरव. स्वागत स्वागत गुरु नंदना, स्वागत वैय दुर्योधना, स्वागत वैय दुर्योधना, स्वागत स्वागत गुरु नंदना. ಕರದೊಳುಗದೆಯ ಪಿಡಿದಿಹ ವೀರ ಶರೀರವು ಮದಿಸಿದ ಹುಲಿಯ ಕಾರ. ಕರದೊಳುಗದೆಯ ಪಿಡಿದಿಹ ವೀರ ಶರೀರವು ಮದಿಸಿದ ಹುಲಿಯ ಕಾರ. ಉರಿಮೀಸೆಯದೊರ ಈ ಸರದಾರ, ಉರಿಮೀ
ಇದೆಲ್ಲವೂ ಕೃಷ್ಣನ ಮಾಯೆ. ಯಾದವಾಗ್ರಿ, ಈ ನಿನ್ನ ಶಯನಗೃಹವು ದಶ ದಿಕ್ಕುಗಳ ಸುಲಾಂತವಾಗಲೆಂದು ನಿರ್ಮಿಸಿರುವೆಯ? ಈ ಚಂದ್ರಕುಲ ಚಕ್ರೇಶ್ವರನ ಅರಮನೆಗಿಂತಲೂ ಈ ನಂದ ಗೋಪಾಲನ ಅರಮನೆಯು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಸಾರ್ಥಕಿ, ಎಲ್ಲಿ ನಿನ್ನ ಕೃಷ್ಣನು? ಶ್ರೀಕೃಷ್ಣ ಪರಮಾತ್ಮರು ನಿದ್ರಾಪರವಶರಾಗಿರು. ಇನ್ನೇನು ಎಚ್ಚರಗೊಳ್ಳುವರು. ಬನ್ನಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಏನು, ಕೃಷ್ಣನು ಇನ್ನು ಹಗಲು ನಿದ್ರೆಯಲ್ಲಿ ತಲೀನವಾಗಿರುವನೆ? ಮಕುಟ ಮಕುಟ ಹಗಲು ನಿದ್ರೆಯಲ್ಲಿ ತಲೀನವಾಗಿರುವನೆ. ಇದಕ್ಕೆ ಕಾರಣ ಏನೂ ಇರಲೇಬೇಕು. ಕುಸುಮಾಗ್ರಣಿತ ಕುಸುಮಗಳ ಸುಗಂಧ ಸುಪರಿಮಗಳ ಕಂಪಿನಿಂದ ಕಂಗಳಿಸುತ್ತಿರುವ ದ್ವಾರಕಾ ನಗರದ ಅರಸು ಹಗಲು ನಿದ್ರೆಯಲ್ಲಿ. ಸಾತ್ವಿಕಿ, ಇದಕ್ಕೆ ಏನು ಕಾರಣವಿರಬೇಕು. ನಾನೊಂದು ಬಾರಿ ಎಚ್ಚರಿಸಿ ನೋಡಲೇ? ಅಗತ್ಯವಾಗಿ. ಕೃಷ್ಣ, ಮುಕುಂದ, ಮುರಹರಿ, ಎಂತಹ ನಿಶ್ಚಿಂತ ಪುರುಷನೇಯ! ಸಕಲ ಸಾಮ್ರಾಜ್ಯವನ್ನು ಅಣ್ಣನಾದ ಬಲರಾಮನಿಗೆ ಒಪ್ಪಿಸಿ ತಾನು ಮಾತ್ರ ನಿದ್ರೆಯಲ್ಲಿ ತಲೀನವಾಗಿರುವನೇನ. ನಿದ್ರಿಸು, ನಿದ್ರಿಸು. ಎಚ್ಚರಗೊಳ್ಳುವ ತನಕ ಕಾದು ಕುಳಿತು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಸಾರ್ಥಕಿ, ಗುರುರಾಜ, ನಿನ್ನಲ್ಲಿ ಒಂದು ಮಾತಿದೆ. ಏನು ಗುರುರಾಜ? ಆ ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಗುರುರಾಜ, ನಾವು ಇದಕ್ಕೆ ಉತ್ತರವನ್ನು ಹೇಳಲಾಗದು. ಅದೇಕೆ? ಏಕೆಂದರೆ ನಾವು ಶ್ರೀಕೃಷ್ಣ ಪರಮಾತ್ಮರ ಅಧೀನರು. ಪರಮಾತ್ಮರೆಲ್ಲಿರುವರೋ ನಾವು ಕೂಡ ಅಲ್ಲೇ ಇರಬೇಕು. ಭಲೆ ಭಲೆ ಸಾರ್ಥಕಿ, ಪ್ರಶ್ನೆಗೆ ಸರಿಯಾದ ಉತ್ತರ. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದ್ದೆ, ಆದರೆ ಯಾದವ ಸೈನ್ಯವೇ ನಮ್ಮ ಕೈ ಸೇರಿದಂತಿದೆ. ಸಂದೇಹವೇಕೆ ಗುರುರಾಜ? ಬನ್ನಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಆಗಲಿ ಸಾರ್ಥಕಿ. ಮಲ್ಲರ ಮಲ್ಲ, ಎಲ್ಲವನ್ನು ಗೆಲ್ಲಬಲ್ಲ ಈ ಚಂದ್ರಕುಲ ಚಕ್ರೇಶ್ವರನಾದ ನಾನು ಈ ದನ ಕಾಯುವ ಗೊಲ್ಲನ ಪಾದತಳದಲ್ಲಿ ಅಪಮಾನ, ಅಸಂಭವ. ನನಗೆ ಯೋಗ್ಯವಾದ ಪೀಠವು ಈತನ ಶಿರೋಭಾಗದಲ್ಲಿ. ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ. ಪರಮಾತ್ಮ, ಏ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ, ಈ ದೀನನ ಮೊರೆ ಕೇಳಿಸದೆ. ಪರಮಾತ್ಮ,
ಸಹಿತ ಉಳಿದಿದೆ ಈ ನನ್ನ ಜೀವ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದಿನ ಮೊರೆ ಕೇಳಿಸದೆ ಈ ದಿನ ಮೊರೆ ಕೇಳಿಸದೆ ಎಂದಿಗೆ ಕರುಣಿಸಿ ಕಾಯುವೆ ತಂದೆ ಎಂದಿಗೆ ಕರುಣಿಸಿ ಕಾಯುವೆ ತಂದೆ ನಿನಗಾಗಿ ನಾನಿಂದು ಓಡೋಡಿ ಬಂದೆ ನಿನಗಾಗಿ ನಾನಿಂದು ಓಡೋಡಿ ಬಂದೆ ದೀನರ ಸಲಗುವ ದಾನವ ವೈರಿ ದೀನರ ಸಲಗುವ ಜ್ಞಾನವ ವೈರಿ ಜ್ಞಾನವ ಮಾಡುವೆ ಕೃಪೆ ತೋರ ಸೌರಿ ಜ್ಞಾನವ ಮಾಡುವೆ ಕೃಪೆ ತೋರ ಸೌರಿ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದಿನ ಮೊರೆ ಕೇಳಿಸದೆ ಈ ದಿನ ಮೊರೆ ಕೇಳಿಸದೆ ಹೇ ಮಾಧವ ಹೇ ಮಾಧವ ಹೇ ಮಾಧವ ಸಾರ್ಥಕಿ ಎಲ್ಲಿ ನನ್ನ ಪ್ರಾಣಸಕನು ಇನ್ನೆಲ್ಲಿ ನಿನ್ನ ಪ್ರಾಣಸಕ? ಹೇಗೆ ಸಾರ್ಥಕಿ ಏನಾಯಿತು? ಅದನ್ನು ನಾನು ಹೇಳುವ ಮನಸ್ಸಿಲ್ಲ, ನೀನೇ ನೋಡು. ಓಹೋ, ಹಣ್ಣನಾದ ದುರ್ಯೋಧನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ಅರ್ಜುನ, ನಿನ್ನ ಆಲಸ್ಯ ಪ್ರವೃತ್ತ ಫಲದಿಂದ ದುರ್ಯೋಧನ ಶ್ರೀಕೃಷ್ಣ ಸಹಾಯ ಪಡೆದನು. ಇದಂತ ವಿಳಂಬನೆ ಪಾರ್ಥ. ಸಾರ್ಥಕಿ, ಇದು ವಿಳಂಬವೇ ಸಾರ್ಥಕಿ. ಪಾಂಡವರ ದುರ್ದೈವ. ಇದರಲ್ಲಿ ನಾವು ಮರುಗುವುದಾದಕ್ಕೆ ಅವರು ಎಷ್ಟೇ ಆಗಲಿ ಕೌರವರು ನಮ್ಮ ಆತ್ಮೀಯ ಸೋದರರಲ್ವೇ. ಪರಮಾತ್ಮನ ಕೃಪಾದೃಷ್ಟಿಯು ಅವರ ಮೇಲೆ ಬಿದ್ದರೆ ಸಂತೋಷದ ವಿಷಯವೇ. ಯುಧಿಷ್ಠಿರನು 4 ಸೋದರ ಸಹಿತ ಪಾಂಚಾಲಿಯ ಸಹಿತ ಚಿರದಿನದ ಸಲುವಾಗಿ ಮತ್ತೆ ವನವಾಸಕ್ಕೆ ಸ್ಥಳವೆವು. ಅರ್ಜುನ, ವಿಜಯ ಉಜ್ಜೃಂಭಣಗಳಿಂದ ಪ್ರಜ್ವಲಿಸುತ್ತಿರುವ ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದು ಕೇಳಿದ ಬಳಿಕ ನಾನು ಹೊರಟಿದ್ದು. ಆದರೆ ಈ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಇಲ್ಲಿಗೆ ಬಂದೇನು. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಬಂದರೇನು ಕೊನೆಗೆ ಬಂದರೇನು ಅವರವರ ಭಾವನಾಸ್ತಾರವಾದ ಪ್ರತಿಫಲವು ಲಭಿಸುವುದು ಅಗ್ರಜ. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ. ಇಂತಹ ಸಮಯದಲ್ಲಿ 4 ಕಡೆ ತಿರುಗಾಡಿದರಲ್ಲವೇ ಹಲವು ಮಂದಿ ರಾಜರ ಸಹಾಯವೂ ದೊರಕುವುದು. ನಾನು ದ್ವಾರಕೆಗೆ ಬಂದು ಈ ಮಹಿಮಾಮೂರ್ತಿಯ ಪಾದಸ್ಥಳದಲ್ಲಿ ಕುಳಿತು 4 ಹಿತವಚನಗಳನ್ನು ಕೇಳುವ ಇಚ್ಛೆಯಿಂದ. ನೀನು ಯಾವ ಇಚ್ಛೆಯಿಂದಾದರೂ ಬಾ, ಆದರೆ ಈ ಸಾರಿ ನಿನ್ನ ಕೃಷ್ಣನನ್ನ ಕೈಗೆ ಸಿಕ್ಕಿ ಬಿದ್ದನು ಅರ್ಜುನ. ಸಿಕ್ಕಿ ಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮಗಳಲ್ಲಿ ಒಂದೇ ಪವಿತ್ರವಾದ ರಕ್ತ ಹೊರತಿದ್ದನ್ನ ನಾನು ಮರೆಯುವುದಿಲ್ಲ, ನೀನು ಮರೆಯಬೇಡ ಅಗ್ರಜ. ನಾನು ಮರೆತಿಲ್ಲ ಅರ್ಜುನ. ಹೇ ಜನಾರ್ದನ, ಜಾಗೃತನಾಗು. ಜಗತ್ತಿನ ಜೀವ ಕೋಟಿಯನ್ನು ಅಸತ್ಯದಿಂದ ಸತ್ಯದ ಕಡೆ ಕರೆದುಕೊಂಡು ಸೀಮೆ ಸೇರಿಸು. ಅಂಧಕಾರದಿಂದ ಬಳಲುತ್ತಿರುವ ನಮ್ಮನ್ನು ಬೆಳಗಿನ ಕರೆದುಕೊಂಡು ಮೃತ್ಯುವನ್ನು ಅಮೃತವನ್ನು ನೀಡು. ಹೇಳು ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನದೇ ಸೇರಿದೆ.
ಭೀಷಣ ಕಾಯ್ದ ಸ್ವಭಾವ ತಾಳು ಏನು ನಿನ್ನಯ ದೀಲೆ ದೀನ ದಯಾಳು ಸಂಜಾತನಾಗು ಸಂಜಾತನಾಗು ಎನ್ನ ಮೊರೆ ಕೇಳೋ ಎನ್ನ ಮೊರೆ ಕೇಳೋ ಪರಮ ಕೃಪಾಳು ಪರಮಾತ್ಮ. ಓ ಸಿಂಧು ಶಯನ ಸುಂದರ ವದನ ಓ ಸಿಂಧು ಶಯನ ಸುಂದರ ವದನ ನೀಗಿಸೋ ಲೋಕದ ಭವ ಬಂಧನ ನೀಗಿಸೋ ಲೋಕದ ಭವ ಬಂಧನ ಓ ಸಿಂಧು ಶಯನ ಹಗ್ಗಗಳ ನಗೆಗೀಡಾಗಿಸದೆ ಲೋಕ ನಿರ್ಜಯಿಂಜಾಗೃತನಾಗೋ ಹಗ್ಗಗಳ ನಗೆಗೀಡಾಗಿಸದೆ ಲೋಕ ನಿರ್ಜಯಿಂಜಾಗೃತನಾಗೋ ಓ ಸಿಂಧು ಶಯನ ಸುಂದರ ವದನ ನೀಗಿಸೋ ಲೋಕದ ಭವ ಬಂಧನ ನೀಗಿಸೋ ಲೋಕದ ಭವ ಬಂಧನ ಸಿಂಧು ಶಯನ. ಯುಗ ಯುಗದ ಪರ್ಯಂತ್ಯವೋ ನೀನೆ ನಗು ನಗುತ್ತಲೇ ಈ ಜಗವ ಬೆಳಗುವೆ ಯುಗ ಯುಗದ ಪರ್ಯಂತ್ಯವೋ ನೀನೆ ನಗು ನಗುತ್ತಲೇ ಈ ಜಗವ ಬೆಳಗುವೆ ಮುಗುಮುದಿ ದರ್ಪದ ಅಕ್ಷಿಯ ಅಳಿಸಿ ಮೋಸವ ನೀಡಿದ ಪ್ರಭುವೆ ಏ ಮುಗುಮುದಿ ದರ್ಪದ ಅಕ್ಷಿಯ ಅಳಿಸಿ ಮೋಸವ ನೀಡಿದ ಪ್ರಭುವೆ ಓ ಸಿಂಧು ಶಯನ ಸುಂದರ ವದನ ನೀಗಿಸೋ ಲೋಕದ ಭವ ಬಂಧನ ನೀಗಿಸೋ ಲೋಕದ ಭವ ಬಂಧನ ಪಾಂಡವರ ರಾಜ್ಯರಣ್ಯ ಬ್ರಹ್ಮಾಂಡದಲ್ಲೂ ನೀನೆ ಶರಣ್ಯ ಪರಮಾತ್ಮ. ಪಾಂಡವರ ರಾಜ್ಯವರಣ್ಯ ಬ್ರಹ್ಮಾಂಡದಲ್ಲೂ ನೀನೆ ಶರಣ್ಯ ಅಂದು ಸಭೆಯೊಳಗೆ ದ್ರೌಪದಿಯು ಅವಮಾನವ ಸಭಿಸದೆ ಮೊರೆ ಇಡಲು ಅಂದು ಸಭೆಯೊಳಗೆ ದ್ರೌಪದಿಯು ಅವಮಾನವ ಸಭಿಸದೆ ಮೊರೆ ಇಡಲು ಹೊರದಲ್ಲಿ ಬಂದು ಕಾಯ್ದನಿ ಎಂದು ಇಂದು ಮೌನವೇ ಜನಾರ್ದನ ಹೊರದಲ್ಲಿ ಬಂದು ಕಾಯ್ದನಿ ಅಂದು ಇಂದು ಮೌನವೇ ಜನಾರ್ದನ ಓ ಸಿಂಧು ಶಯನ ಸುಂದರ ವದನ ಓ ಸಿಂಧು ಶಯನ ಸುಂದರ ವದನ ನೀಗಿಸೋ ಲೋಕದ ಭವ ಬಂಧನ ನೀಗಿಸೋ ಲೋಕದ ಭವ ಬಂಧನ ಓ ಸಿಂಧು ಶಯನ ಏಳು ಜನ
ಗೊತ್ತಾಯಿತು. ಎಲ್ಲರ ಕುಶಲವೇ? ಛೇ ಛೇ, ಚರಣದಡಿಯಲ್ಲೇಕೆ ಕುಳಿತೆ? ಆ ಪಾರ್ಶ್ವದಲ್ಲಿ ಪೀಠವಿರಲಿಲ್ಲವೇ? ಪರಮಾತ್ಮ, ಈ ಚರಣ ಸಾನ್ನಿಧ್ಯವೇ ನನಗೆ ಸ್ಥಾನ, ಅದೇ ನನಗೆ ಮಹಾಪ್ರಸಾದ. ಕೃಷ್ಣ, ಓಹೋ ಬಾವ ಗೌರವೇಶ್ವರ, ಬಂದು ಎಷ್ಟು ಹೊತ್ತಾಯಿತು? ಬಂದವರು ತಾವಾದರೂ ನನ್ನನ್ನು ಎಚ್ಚರಿಸಬಹುದಾಗಿತ್ತಲ್ಲ. ಚಕ್ರವರ್ತಿ ಸಾರ್ವಭೌಮನಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಬಾವ. ಕೃಷ್ಣ, ಬಾವ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂಥ ನಿದ್ರಾ ದ್ವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರಗೊಳ್ಳದ ನೀನು ಈ ನಿನ್ನ ಪಾರ್ಥ ಬಂದ ಕೂಡಲೇ ಎಚ್ಚರಗೊಂಡು ಭಾಷಣವನ್ನೇ ಪ್ರಾರಂಭಿಸಿದೆಯಲ್ಲ. ಆ? ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಬಾವ, ನೀನು ಬಂದದ್ದನ್ನು ನಾನು ನೋಡಲೇ ಇಲ್ಲ. ಅದರಲ್ಲಿ ನೀ ವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಏತಕ್ಕಾಗಿ ಬಂದಿರಿ? ಕೃಷ್ಣ, ಬಾವ, ಬೋರ್ಗರಿವ ಕಾಡ್ಗಿಚ್ಚಿನಂತೆ ಆ ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ನಾನು ಇಲ್ಲಿಗೆ ಬಂದಿರುವೆನು. ಅರ್ಜುನ, ಕೇಳಿದ್ಯಾ ನಿಮ್ಮ ಅಣ್ಣನಾಡುತ್ತಿರುವ ಮಾತುಗಳನ್ನು? ನೀನು ಸಹ ಈ ಯಾದವರ ಸಹಾಯವನ್ನು ಅಪೇಕ್ಷಿಸಲು ಬಂದಂತೆ ತೋರುತ್ತಿರುವುದು. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ ಪಾರ್ಥ? ಬಾವ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಬಾವ, ಕೃಷ್ಣ, ಅರ್ಜುನ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಲ್ಲದ ಮಾನವ ಆಚೆಯೇ ನಿರಾಸೆ. ಅರ್ಜುನ, ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಸಂತಾಪ ದುರಿತ ಬೇಡವೋ ಹೀಯಟ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಲಾಭ ಅನುಜರೊಡನೆ ದ್ರೋಹವೆಡಗಿ ಭರತ ಭೂಮಿಗಾಳ ಬಯಸಿ. ಭವ, ಅನುಜರೊಡನೆ ದ್ರೋಹವೆಸಗಿ ಭರತ ಭೂಮಿಗಾಳ ಬಯಸಿ ಬಂದು ಬಳಗರ ತದಿಂದ. ಬಂದು ಬಳಗರಾಟದಿಂದ ಮರಣೆ ಹೋಮ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಭಾವ, ಮರಣೆ ಹೋಮ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಭರತ ಕಂಡ ಪ್ರಳಯ
ಲಾಭ ಯಾರಿಗೋ ಲಾಭ ಯಾರಿಗೋ. ಭಾವ, ಕೃಷ್ಣ, ಕೇವಲ ನೆಲದ ಆಸೆಗೋಸ್ಕರ ಅಣ್ಣ ತಮ್ಮಂದಿರಾದ ನೀವು ಹೊಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಭಾವ. ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ಚಕ್ರವರ್ತಿಯಾದ ನನಗೂ ಉಂಟು. ಈ ನಿನ್ನ ಭಾಷಣವನ್ನು ನಿಲ್ಲಿಸಿ ನಮ್ಮಿಬ್ಬರ ಬೇಡಿಕೆಯನ್ನು ನೆರವೇರಿಸು ಕೃಷ್ಣ. ಕೇಳಿದ ಜನ ನಿಮ್ಮ ಅಣ್ಣ ನಡೆತಿರುವ ಮಾತುಗಳನ್ನು. ನೀನು ಸಹ ಈ ಯಾದವರ ಸಹಾಯವನ್ನು ಅಪೇಕ್ಷಿಸಲು ಬಂದಂತೆ ತೋರುವುದು. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ ಪಾರ್ಥ? ಹೌದು ಪರಮಾತ್ಮ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾ ದೃಷ್ಟಿಯು ನನ್ನ ಮೇಲೆ ಬಿದ್ದಿರುವುದು. ನೀವು ನನಗೆ ಸಹಾಯ ಮಾಡಲೇಬೇಕು ಪರಮಾತ್ಮ. ಸಾಧ್ಯವಿಲ್ಲ ಕೃಷ್ಣ. ಬಾವಾ, ನೀನು ವೀರನು, ನ್ಯಾಯಶೀಲನು. ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದ್ಯಾದರೆ ಧರ್ಮವನ್ನೇ ಪಾಲಿಸಿದಂತಾಗುವುದು. ವಿಚಾರ ಮಾಡು ಕೌರವೇಶ್ವರ. ಬಾವ, ನೀನು ಮೊದಲೇ ಬಂದ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಕಂಡರೇನಾಯಿತು? ಆತನು ನಿನಗಿಂತಲೂ ಚಿಕ್ಕವನು ಇರಬಹುದು. ತನಗೆ ಬೇಕಾದುದನ್ನು ಕೇಳುವ ಅಧಿಕಾರ ಆತನಿಗಿದೆ. ಕಪಟಿ ಎಂದು ದುಡುಕಬೇಡ. ಈಗ ಕೇಳಿ, ಅಪ್ರತಿಮ ವೀರ ಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಅಕ್ಷೋಣಿ ಯಾದವ ಸೈನ್ಯವೇ ಒಂದು ಕಡೆ, ಯುದ್ಧ ಯುಂಕನು ನಿರಸ್ತ್ರನೂ ಆದ ನಾನೇ ಒಂದು ಕಡೆ. ಪಾರ್ಥ, ಈ ಎರಡರಲ್ಲಿ ನಿನಗೆ ಯಾವುದು ಬೇಕು ಕೇಳಿ. ಎದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ತಥಾಸ್ತು. ಯುದ್ಧ ವಿಮುಖನು, ನಿರಸ್ತ್ರನು, ನಿರಾಯುಧನಾದ ಈ ಕೃಷ್ಣನಿಂದಾಗಬೇಕಾದರ ಪ್ರಯೋಜನವೇದ? ಯುದ್ಧಕ್ಕೆ ಬೇಕಾಗಿರುವುದು ಸೈನ್ಯಬಲ. ಕೃಷ್ಣ, ಬಾವ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಬಲರಾಮ ಸಹಿತ ನಿನ್ನದು 11 ಅಕ್ಷಣಿ ಸೈನ್ಯವೇ ನನಗಿರಲಿ. ಬಾವ, ನಿನ್ನ ಶೌರ್ಯ ಸಾಹಸಕ್ಕೆ ತಕ್ಕದನ್ನೇ ಆರಿಸಿಕೊಂಡೆ. ನಡೆ ಬಾವ, ಸೈನ್ಯಕ್ಕೆ ಆಜ್ಞಾಪಿಸುವೆನು. ನಡೆ ಕೃಷ್ಣ, ನಡೆ ಬಾವ. ಬಲೆ ಬಲೆ ಕಪಟ ನಾಟಕ ಸೂತ್ರಧಾರಿ, ಏಕೆ ಬಾವ? ಕಣ್ಸನ್ನೆಯಿಂದ ಭಕ್ತರನ್ನು ಎಚ್ಚರಿಸುವ ಈ ನಿನ್ನ ಮಾಯಾ ಜಾಲವನ್ನು ನಾನು ಅರಿಯೋದನೆಂದು ಭಾವಿಸಿದೆಯಾ ಕೃಷ್ಣ? ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ ಕೃಷ್ಣ? ಬಾವ, ಅರ್ಜುನ, ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ, ಭರತ ಕಂಡ ಸ್ವತಂತ್ರ ಪ್ರಣಯ ಸಮರ, ಶತ್ರುದಾಹ ಪ್ರಚಂಡ ರಕ್ತ ಕೋಡಿ ಹರಿಸಿ, ಮೃತ್ಯು ತಾಂಡವ ಪ್ರಳಯ ಸಿಂಹನಾದ, ಧರಣಿ ಸೋಸ ಚತುರ ಈ ಕೌರವೇಶ್ವರ, ರಾಜಧರ್ಮ ಕಳಂಕ ಸಹಿಸಲಾರ. ಕೃಷ್ಣ, ರಣದೋಳಿ ಆಯುಧವಂ ಧರಿಸದಿರೇ. ಕೃಷ್ಣ, ರಣದೋಳಿ ಆಯುಧವಂ ಧರಿಸದಿರೇ. ಅದೆಂತು ಪಾಲಿಪೆಯೋ ನೋಡುವೆನು ನಿನ್ನ ಪಂಥ. ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ಬಾವ, ನೀನು ಬಹುಕಪಟಿ, ಬಹುಪಕ್ಷಪಾತಿ.
ಪಾಂಡವರೆಂದರೆ ನಿನಗೆ ಬಹುಮಮತೆಯು, ಅದರಲ್ಲೂ ಈ ಪಾತ್ರನಾದರೂ ನಿನ್ನ ಪ್ರಾಣಸಖ. ಹೀಗಿರುವಲ್ಲಿ ನಾನು ನಿನ್ನೊಡನೆ ಬೆರೆಯಲು ಸಾಧ್ಯವೇ ಕೃಷ್ಣ? ಎಂದಿಗೂ ಸಾಧ್ಯವಿಲ್ಲ. ಎಂದಿನಿಂದ ನೀವೇ ಬೇರೆ, ನಾವೇ ಬೇರೆ. ಕೃಷ್ಣ, ಬಾವಾ, ಕುರು ಪಾಂಡವರ ಸಂಗಮದಲ್ಲಿ ಆಯುಧವನ್ನು ಹಿಡಿದು ಯಾರವಾಗಿ ಕದನವಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆ. ಬಾವಾ, ವಚನ ಭ್ರಷ್ಟಾನೆಯದೆಯೇ ಜೋಕೆ? ಬಾವಾ, ಆಡಿದ ಮಾತನ್ನು ಮಾಡಿದ ಪ್ರತಿಜ್ಞೆಯನ್ನು ಎಂದಾದರೂ ಮರೆಯುವುದುಂಟೆ? ನಡೆ ಬಾವ, ಸೈನ್ಯಕ್ಕೆ ಆಜ್ಞಾಪಿಸುವೆನು. ಕೃಷ್ಣ, ಈ ನಿನ್ನ ಒಳಸಂಚು ಫಲಿಸಿತೆಂದು ಹೆಮ್ಮೆ ಪಡಬೇಡ. ಅಚ್ಚರಿಯಿಂದ ಉಚ್ಚರಿಸುವೆನೋ ಎಚ್ಚರ. ಹೇಳು ಬಾವ. ಇನ್ನು ನನ್ನ ನಿನ್ನ ಭೇಟಿ ರಣಾಂಗಣದಲ್ಲಿ. ಆಗ ತೋರುವೆ ಆ ನಿನ್ನ ಪಾಂಡವರ ಬಲಾಬಲಗಳನ್ನು. ನಾನಿನ್ನು ಬರಲೇ? ನಡೆ ಬಾವ. ನನ್ನ ಪ್ರಯತ್ನವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿಯು ನನ್ನ ಕೈ ಸೇರಿದಂತೆಯೇ ಸರಿ. ಹಾರಿರುತ್ತದ ಯೋಗಿ ಶೇಷನಾದ ಭವನ್ ಭಾಸ್ಕರನು, ನನ್ನ ಪ್ರಾಣ ಸಮನಾದ ಬಂಧುವಾದ ಶ್ರೀಕೃಷ್ಣ ಪರಮಾತ್ಮನು ನನ್ನ ಪಕ್ಷವನ್ನು ವಹಿಸಿದನು. ಇನ್ನು ನನ್ನ ದ್ವಾರಕೆಯ ಯಾತ್ರೆಯು ಸಫಲವಾಯಿತು. ಅರ್ಜುನ, ಅರ್ಜುನ, ಪರಮಾತ್ಮ, ಎಂತಹ ಕಾರ್ಯವನ್ನು ಮಾಡಿದೆ! ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟಿಯಲ್ಲ ಕಿರೀಟಿ. ಹರಿತವಾದ ಖಡ್ಗವನ್ನು ಬೀಸಿಟ್ಟು ವರೆಯನ್ನಾಶ್ರಯಿಸುವ ಮಂದಮತಿಯಂತೆ ಮುಂದನರಿಯದೆ ರಣಪುರಂದರಾಗಿ ಮೆರೆಯುತ್ತಿರುವ ಬಲರಾಮ ಬಲವನ್ನು ಬಿಟ್ಟು ನನ್ನನ್ನೇಕೆ ಅಪೇಕ್ಷಿಸಿದೆ? ಪರಮಾತ್ಮ, ಅರ್ಜುನ, ನಾನು ಜೀವನ ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದನು ದೇವ. ಈ ಯುದ್ಧದಲ್ಲಿ ನನ್ನ ರಥದ ಸಾರಥಿಯಾಗು. ನಿರ್ಗತಿಗರು ಪದಪಶರಿಗೂ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನಿರ್ಮಿಸು. ನಾನು ಗತಿಯನ್ನು ತೋರಿಸಿದ ದೇವ. ಈ ನಿನ್ನ ವರದ ಹಸ್ತಗಳಿಂದ ನನ್ನ ರಥದ ರಥಾಸ್ತ್ರಗಳು ನೀಡಿ. ಆಗ ನಾನು ನೋಡುವೆನು, ನನ್ನ ಶತ್ರುಗಳು ನೋಡುವರು, ಇಡೀ ಪ್ರಪಂಚವೇ ನೋಡುವುದು ಸೃಷ್ಟಿಕರ್ತನ ಕೈಲಿ ದಂಡ ನಲಿಯುವುದನ್ನ. ಈ ನಿಯತಿಯ ಪಕ್ಷದಲ್ಲಿ ಮಾನವು ವಿಶ್ರಾಂತಿ ಹೊಂದುವುದನ್ನ, ಧರ್ಮವು ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಾಪನೆ ಆಗುವುದನ್ನ. ವಾಸುದೇವ. ಅರ್ಜುನ, ನನ್ನನ್ನು ಅರ್ಜುನ ನಿನ್ನೆಯ ಒಳ್ಳೆ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಇರಲಿ, ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಮುಖ್ಯ ಕರ್ತವ್ಯವಿಲ್ಲವೇ? ಪರಮಾತ್ಮ, ನನ್ನ ನಿನ್ನಲ್ಲಿ ಇಂದ್ರಜಾಲವೇಕೆ? ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಮುರಾರಿ ನಿನ್ನಯ ವಲಮಿಯ ಬಲದಿ, ಮುರಾರಿ ನಿನ್ನಯ ವಲಮಿಯ ಬಲದಿ, ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ. ಕಾತರವೇ ತಾಕೋ ವಿಜಯ, ವಿಜಯ ಕಾತರವೇ ತಾಕೋ ವಿಜಯ. ಕರದೊಳು ಗಾಣಿವ ಬಿಡಿದಿರೆಯೋ ದುಡದಿ, ಕರದೊಳು ಗಾಣಿವ ಬಿಡಿದಿರೆಯೋ ದುಡದಿ. ಎದೆಗೆಡದಿರು ಜೋಗೆ ಕಡುದಿರಲಿ ನಿಲ್ಲಿಸಿ, ಎದೆಗೆಡದಿರು ಜೋಗೆ ಕಡುದಿರಲಿ ನಿಲ್ಲಿಸಿ. ಕಾತರವೇ ತಾಕೋ ವಿಜಯ, ವಿಜಯ ಕಾತರವೇ ತಾಕೋ ವಿಜಯ.
ನಿನ್ನದು ಸಾಧಿಸುವವ ನಾನು ಮಾಧವ ನಿನ್ನಯ ದಯದಿ ದರಿ ಮಾಧವ ನಿನ್ನಯ ದಯದಿ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ ಅರ್ಜುನ ಪರಮಾತ್ಮ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ ಅನವರತವು ಎಲ್ಲ ಬಿಡದಲೆ ಪೋರೆವೆ ಅರ್ಜುನ ಪರಮಾತ್ಮ ಅನವರತನು ನಾ ಬಿಡದಲೆ ಪೋರೆವೆ ಮನದನು ಮಾನವ ಪಾತ ಪಾತ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಅರ್ಜುನ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯವ ಭಯವೇದಕ್ಕೆ ಅರ್ಜುನ ಪರಮಾತ್ಮ ಸಾಧಿಸು ಕಾರ್ಯವ ಭಯವೇದಕ್ಕೆ ಇನ್ನು ಸಾಧಿಸು ಕಾರ್ಯವ ಭಯವೇದಕ್ಕೆ ಸಾಹಸ ಕಾತುರವೇದಕೋ ವಿಜಯ ವಿಜಯ ಕಾತರವೇದಕೋ ವಿಜಯ ಕರದೊಳು ಗಾಂಡೀವ ಹಿಡಿದಿರೆಯೋ ದುಡದಿ ಕರದೊಳು ಗಾಂಡೀವ ಹಿಡಿದಿರೆಯೋ ದುಡದಿ ಎದೆಗೆಡದಿರು ಜೋಗೆ ಕಡುದೀರ ನೀ ನೆನೆಸಿ ಎದೆಗೆಡದಿರು ಜೋಗೆ ಕಡುದೀರ ನೀ ನೆನೆಸಿ ಕಾತರವೇ ವಿಜಯ ವಿಜಯ ಕೃಷ್ಣ ವಿಜಯ ಕೃಷ್ಣ ವಿಜಯ ಅರ್ಜುನ ನಿನ್ನೆಯ ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಇರಲಿ, ಇಲ್ಲಿ ನಡೆದ ಶುಭ ಸಮಾಚಾರಗಳನ್ನು ಭೀಮ ಧರ್ಮಾದಿಗಳಿಗೆ ತಿಳಿಸಿ ಹೋಗಿ ಬರಲಿ. ಧನ್ಯನಾದೆ ಮಾಧವ, ಧನ್ಯನಾದೆ. ಧನ್ಯನಾದೆ ನಾ ಹರಿಯೇ ಧನ್ಯನಾದೆ ನಾ ಧನ್ಯನಾದೆ ನಾ ಹರಿಯೇ ಧನ್ಯನಾದೆ ನಾ ಮಾನ್ಯನಾದೆ ನಿಮ್ದು ನಿಮ್ಮ ತವ ಕರುಣೆಯ ಬಲದಿ ಪರಮಾತ್ಮ ಮಾನ್ಯನಾದೆ ನಿಮ್ದು ನಿಮ್ಮ ತವ ಕರುಣೆಯ ಬಲದಿ ಧನ್ಯನಾದೆ ನಾ ಹರಿಯೇ ಧನ್ಯನಾದೆ ನಾ ಪರಿಪರಿಯ ಪರಿಭವದಿಂದ ಜಗದಳು ನೊಂದೆ ನಾ ದೇವಾ ಪರಮಾತ್ಮ ಪರಿಭವದಿಂದ ಜಗದಳು ನೊಂದೆ ನಾ ದೇವ ಪರಿಹರಿಸಿ ಕಾಯ ಪ್ರಭುವೇ ಚರಣದಲ್ಲಿ ಶಿರವಾ
ರಣದಲ್ಲಿ ಶಿರವಾಯಿಡುವೆ ಧನ್ಯನಾದನ ಹರಿಯೇ ಧನ್ಯನಾದನ ಕದನದಲ್ಲಿ ಕುರುಪತಿ ಜಯವ ಹದಗೆಡಿಸಿ ಜಯವ ತರುವೆನಾ ಕದನದಲ್ಲಿ ಕುರುಪತಿ ಜಯವ ಹದಗೆಡಿಸಿ ಜಯವ ತರುವೆನಾ ಮಾಧವನೇ ನೀ ನಮಗೊಲಿದು ಸಾರಥಿಯ ರೂಪವ ಧರಿಸಿದೆಯ ಮಾಧವನೇ ನೀ ನಮಗೊಲಿದು ಸಾರಥಿಯ ರೂಪವ ಧರಿಸಿದೆಯ ಧನ್ಯನಾದೆನ ಹರಿಯೇ ಧನ್ಯನಾದೆನ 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 ಕೃಷ್ಣನ ಯಾದವ ಅಕ್ಷೈಣಿ ಸೈನ್ಯ ಬಲಭದ್ರನ ಬೆಂಬಲ ಏನು ಬಲರಾಮನು ಅಲಾಯುಧವನ್ನು ಹಿಡಿದು ರಣರಂಗದಲ್ಲಿ ನಿಂತರೆ ನಮ್ಮನ್ನು ಜಯಿಸುವ ವೀರರು ಶೂರರು ಈ ತ್ರಿಭುವನದಲ್ಲಿ ಅವ ನಾನಿರುವನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು ಸಕುನಿ ಶಲ್ಯ ಸೈಂಧವಾದಿ ಮಹಾರಥಿಕರು. ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು ಸಕುನಿ ಸಂಧ್ಯಾದಿವಾದಿ ಮಹಾರಥಿಕರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದೆ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನು ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದೆ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನು ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಭೀಮನನ್ನು ಸೀಳಿ ಬಿಡುವ ಎನ್ನ ಅನುಜನು, ಪಾರ್ಥನ ಶಿರವಾರಿಸುವ ವೀರ ಕಣ್ಣನು. ಭೀಮನನ್ನು ಸೀಳಿ ಬಿಡುವ ಎನ್ನ ಅನುಜನು, ಪಾರ್ಥನ ಶಿರವಾರಿಸುವ ವೀರ ಕಣ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ.
ವಾಸುದೇವ ರುಕ್ಮಿಣಿ, ರಮಣಿಯೊಡನೆ ಸರಸವೀಡಿ ಸುಮದ ಮೇಲೆ ಅನಿಲದ ಬಾಬೇಗ ರಮಣಿಯೊಡನೆ ಸರಸವೀಡಿ ಸುಮದ ಮೇಲೆ ಅನಿಲದಾರಿ ಬಾಬೇಗ ವಾಸುದೇವ ಪ್ರೇಯಸಿ, ಬಾಬೇಗ ಮನಮೋಹನ ಪ್ರಿಯ ಬಾಬೇಗ ಮನಮೋಹನ ಬಾಬೇಗ ಸ್ವಾಮಿ ಬಾಬೇಗ ಕಾಂತ ಬಾಬೇಗ ಮನಮೋಹನ ಮುರಳಿಯ ಗಾನಕ್ಕೆ ಮನಸೋದೆನ, ನನ್ನ ಮನದಲ್ಲಿ ಆಸೆಯ ನೀ ತಂದೆಯ. ಮುರಳಿಯ ಗಾನಕ್ಕೆ ಮನಸೋದೆನ, ನನ್ನ ಮನದಲ್ಲಿ ಆಸೆಯ ನೀ ತಂದೆಯ. ಮನದಲ್ಲಿ ಆಸೆಯ ನೀ ತಂದೆಯ. ಮುರಳಿಯ ಗಾನಕ್ಕೆ ಮನಸೋದೆನ. ಯಮುನಾ ತೀರಕ್ಕೆ ನೀನಾದೆ ರಾಧೆ, ರಾಧೆಯ ಮನಕ್ಕೆ ಗೋಪಾಲ ನಾನಾದೆ. ಯಮುನಾ ತೀರಕ್ಕೆ ನೀನಾದೆ ರಾಧೆ, ರಾಧೆಯ ಮನಕ್ಕೆ ಗೋಪಾಲ ನಾನಾದೆ. ಎನ್ನೆಯ ಬಳಿಗೆ ಓಡೋಡಿ ನೀ ಬಂದೆ ರುಕ್ಮಿಣಿ, ಎನ್ನೆಯ ಬಳಿಗೆ ಓಡೋಡಿ ನೀ ಬಂದೆ. ಮುರಳಿಯ ಗಾನಕ್ಕೆ ಮನಸೋದೆಯ, ನನ್ನ ಮನದಲ್ಲಿ ಆಸೆಯ ನೀ ತಂದೆಯ. ಮನದಲ್ಲಿ ಆಸೆಯ ನೀ ತಂದೆಯ. ಮುರಳಿಯ ಗಾನಕ್ಕೆ ಮನಸೋದೆಯ. ಅವಳದೆ ಅನುರಾಗ ಅಲೆ ಅಲೆಯಾಗಿ, ಎನ್ನಿ ಹೃದಯಕ್ಕೆ ನೀ ಸೇರಿ ಹೋಗಿ. ಅವಳದೆ ಅನುರಾಗ ಅಲೆ ಅಲೆಯಾಗಿ, ನನ್ನಿ ಹೃದಯಕ್ಕೆ ನೀ ಸೇರಿ ಹೋಗಿ. ನೀನೆ ಸತಿಯೊಳು ಪರಿಪೂರ್ಣಳಾಗಿ, ನೀನೆ ಸತಿಯೊಳು ಪರಿಪೂರ್ಣಳಾಗಿ. ಮುರಳಿಯ ಗಾನಕ್ಕೆ ಮನಸೋದೆಯ, ನನ್ನ ಮನದಲ್ಲಿ ಆಸೆಯ ನೀ ತಂದೆಯ. ಮನದಲ್ಲಿ ಆಸೆಯ ನೀ ತಂದೆಯ. ಮುರಳಿಯ ಗಾನಕ್ಕೆ ಮನಸೋದೆಯ. ಯುದ್ಧವು ನಿಶ್ಚಯವಾದಂತೆ ನಾನು ನಿಮಗೆ ಮೊದಲೇ ಹೇಳಲಿಲ್ಲವೇ, ಯುದ್ಧವೆಂದರೆ ನಿಮ್ಮ ಹೃದಯ ನರ್ತಿಸುವುದೆಂದು. ರುಕ್ಮಿಣಿ, ಉಪಾಯವಿಲ್ಲ ಪ್ರೇಯಸಿ. ಆದರೆ ಇದಂತಹ ಯುದ್ಧ ವಿಶ್ವ ಸೃಷ್ಟಿಯಲ್ಲೂ ಇದುವರೆಗೂ ಎಲ್ಲೂ ನಡೆಯದ ವಿಚಿತ್ರ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ. ಈ ಯುದ್ಧ ಮುಗಿಯೋದರೊಳಗಾಗಿ
ಮಾನವನ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತರಾಗಿ ಉಳಿಯುವರು, ಅದೆಷ್ಟು ಜನ ಅಳಿಯುವರು, ಕಾದು ನೋಡೋಣ. ವಾಸುದೇವ, ಮಾನವ ಲೋಕವನ್ನು ಈ ಪ್ರಳಯಾವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗಿಡಲೇಕೆ? ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬೇಕಲ್ಲವೇ? ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ. ಪುರಾತನ ಹಳಿವೆ, ನೂತನ ಆವಿಷ್ಕಾರ. ಆದರೆ ಆ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲ್ಮಸವನ್ನು ತೊಳೆಯುವೆನು. ಕುರುಕ್ಷೇತ್ರ ಧೂಳಿನ ಒಂದೊಂದು ಕಣಗಳನ್ನು ರಕ್ತರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವೊಂದನ್ನು ಬಿತ್ತುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ಧರ್ಮ, ರಾಜನೀತಿ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ಕೊಡುವುದು ಪ್ರೇಯಸಿ. ವಾಸುದೇವ, ರುಕ್ಮಿಣಿ, ನಿಮ್ಮ ಸ್ಪರ್ಶ ಮೃತ್ಯು ಸಂಜೀವಿನಿ. ಕೇವಲ ದೃಷ್ಟಿ ಮಾತ್ರದಿಂದಲೇ ಜಡ ಜಗತ್ತನ್ನೇ ಜೀವಂತ ಮಾಡಬಲ್ಲ ನೀವು. ಅದನ್ನಳಿದು ರಕ್ತಪಾತ ಅವಶ್ಯಕತೆಯಾದರೂ ಏನು? ರುಕ್ಮಿಣಿ, ಪ್ರೇಮ ಮೂರ್ತಿಗೆಂಬ ನಿಮ್ಮ ನಾಮವನ್ನು ವಿಫಲವಾಗಿ ಅಲ್ಲವೇ? ಪ್ರೇಮ ಮೂರ್ತಿಗೆಂಬ ನಿಮ್ಮ ನಾಮವನ್ನು ವಿಫಲವಾಗಿ ಸಮರದಿಂದ ಪ್ರಾಣಹಾನಿ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ. ಧರ್ಮರಾಜ ಸ್ಥಾಪನ್ ರುಕ್ಮಿಣಿ, ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರದಂಡದಿಂದು ಧರಣಿ ಪಾಪಹಾರಿಣಿ ಕಾಂತೆ ಪಾಪಹಾರಿಣಿ ಕಾಂತೆ ಪಾಪಹಾರಿಣಿ ಕಾಂತೆ ಪಾಪಹಾರಿಣಿ. ಕಾವುದೈದಯ ನಿಧಾನ ಆ
ರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ ಕರ್ಮಭೂಮಿ ಭಾರತವು ಧನ್ಯವಾದುದೇ ಕಾತೆ ಧನ್ಯವಾದುದೇ ಕಾತೆ ಭಯವಿದೇಕೆ ಕಾಂತೆ ಸಾತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ. ರುಕ್ಮಿಣಿ, ಕಾಳಸರ್ಪ ಕಚ್ಚಿದವರನ್ನು ಮೃತ್ಯುಮುಖದಿಂದ ರಕ್ಷಿಸಬೇಕಾದರೆ ವಿಷ ಸ್ಪರ್ಶವಾದ ಅವಯವಗಳು ಸೇರಿಸುವ ಹೊರತು ಮತ್ಯಾವ ಉಪಾಯವಿಲ್ಲ. ಆರ್ಯವರ್ತಕೀಗ ಅಂತಹ ಅವಸ್ಥೆಯು ಉಂಟಾಗಿದೆ. ಅಭಿಮಾನ ಶೂರೆಯಿಂದ ಪ್ರಮರ್ತರಾದ ಕ್ಷತ್ರಿಯ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಕ್ಷಯದಿಂದ ಸಂಪೂರ್ಣವಾಗಿ ಬೇರ್ಪಡಿಸಿದ ಹೊರತು ಧರ್ಮರಾಜ ಸಂಸ್ಥಾಪನೆ ಆಗುವುದಿಲ್ಲ ಪ್ರೇಯಸಿ. ದೇವ, ಇಷ್ಟೊಂದು ಜನ ಮರಣದಿಂದ ಧರ್ಮ ಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ಶತಾಧಿಕ ಧಿಕ್ಕಾರವಿರಲಿ. ವಾಸುದೇವ, ನೀವು ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಲೇಬೇಕು. ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವನು. ಆದರೂ ನನ್ನ ಕೊನೆಯ ಪ್ರಯತ್ನವೂ ಕೂಡ ವಿಫಲವಾಗುವುದು. ಸ್ವಾಮಿ, ರುಕ್ಮಿಣಿ, ಮನಮೋಹಿನಿ ಪ್ರಿಯ ರುಕ್ಮಿಣಿ ಅನುಮಾನವೇ ತಗೆ ಪ್ರೇಯಸಿ ನಿನ್ನಗನುಮಾನವೇ ತಗೆ ಪ್ರೇಯಸಿ ಮನಮೋಹಿನಿ. ಕೊಳ್ಳಲಿನ ನಾದವು ನೀನೆ ಪ್ರಿಯೆ, ಕೊಳ್ಳಲಿನ ನಾದವು ನೀನೆ ಪ್ರಿಯೆ, ಈ ರಾತ್ರಿಯು ಹಿತವಾಗಿದೆ. ಈ ರಾತ್ರಿಯು ಹಿತವಾಗಿದೆ ಪ್ರೇಯಸಿ ಮನಮೋಹಿನಿ ಪ್ರಿಯ ರುಕ್ಮಿಣಿ ಅನುಮಾನವೇ ತಗೆ ಪ್ರೇಯಸಿ ನಿನಗನುಮಾನವೇ ತಗೆ ಪ್ರೇಯಸಿ ಮನಮೋಹಿನಿ. ಚಂದ್ರನು ಕಂಡು ನಮ ಜೋಡಿಯ ರುಕ್ಮಿಣಿ, ಆ ಚಂದ್ರನು ಕಂಡು ನಮ ಜೋಡಿಯ ನಸು ನಾಚುತ್ತ ಮರೆಯಾದನು. ರುಕ್ಮಿಣಿ, ನಸು ನಾಚುತ್ತ ಮರೆಯಾದನು ಪ್ರೇಯಸಿ ಮನಮೋಹಿನಿ ಪ್ರಿಯ ರುಕ್ಮಿಣಿ ಅನುಮಾನವೇ ತಕೆ ಪ್ರೇಯಸಿ ನಿನಗನುಮಾನವೇ ತಕೆ ಪ್ರೇಯಸಿ ಮನಮೋಹಿನಿ. ಪ್ರೇಮಾನುರಾಗಿಣಿ
ನಲಿದು ಬಾ ನಲಿದು ಬಾ ನಲಿದು ಬಾ ಪ್ರೇಯಸಿ ಮನಮೋಹಿನಿ ಪ್ರಿಯ ರುಕ್ಮಿಣಿ ಅನುಮಾನವೇದಕ್ಕೆ ಪ್ರೇಯಸಿ ನಿನ್ನಗನುಮಾನವೇದಕ್ಕೆ ಪ್ರೇಯಸಿ ಮನಮೋಹಿನಿ